ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಕುಮಾರ್ ಅಂತ, ವಯಸ್ಸು 25, ಊರು ದ್ವಾರ ಸಮುದ್ರ, ಹೊಯ್ಸಳರ ರಾಜಧಾನಿ, ಇವಾಗ ಹಳೇಬೀಡು ಅಂತ ಕರಿತಾ ಇದ್ದೀವಿ. ನಮ್ಮ ತಂದೆ ಅಶೋಕ್ ಕುಮಾರ್, ತಾಯಿ ಮಂಜುಳಾ. ನಾನು ಇಂಜಿನಿಯರಿಂಗ್ ಪದವಿ ಮುಗಿಸಿ ಇವಾಗ ಒಂದು ಪ್ರೈವೇಟ್ ಕಂಪ್ನಿದು ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಚಿಕ್ಕ ವಯಸ್ಸಿಂದನು ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅವಾಗ ಆ ಅವಕಾಶಗಳಿರಲಿಲ್ಲ. ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲು. ನನ್ನ ಬಾಲ್ಯ ಜೀವನ ಹೇಗಿತ್ತು ಅಂದರೆ, ಗೋಲಿ ಆಡ್ತಿದ್ದೆ, ಉಗ್ರಿ ಆಡ್ತಿದ್ದೆ, ಚಿನ್ನಿದಾಂಡ್ ಆಡ್ತಿದ್ದೆ, ಟಿಕ್ಕಿ ಆಡ್ತಿದ್ದೆ, ಹಾಗೂ ಈಗ ಏನಂದ್ರೆ ಚಿಕ್ಕ ಪುಟ್ಟ ಮರಗಳು ಇದ್ರೆ ಹೋಗ್ಬಿಟ್ಟು ಮರಕೋತಿ ಆಟ ಆಡ್ತಿದ್ದೆ, ಹಾಗೂ ಮಾವಿನಕಾಯಿ ಇದ್ರೆ ಮಾವಿನಕಾಯಿ ಕದೀತಾ ಇದ್ವಿ. ಅಂದ್ರೆ ಈ ತರ ಅವ್ರ ಕೈಗೆ ಒದೆ ತಿಂತಾ ಇದ್ವಿ. ಈ ತರ ಎಲ್ಲ ನನ್ನ ಬಾಲ್ಯ ಜೀವನ ಕಳೆದಿದ್ದೀನಿ. ಬಾಲ್ಯ ಮುಗಿದ್ಮೇಲೆ ಎಲ್ಲರಂತೆ ನಾನು ಸ್ಕೂಲು, ಹೈಸ್ಕೂಲು ಹಾಗೂ ಕಾಲೇಜ್ನ ಮುಗಿಸ್ದೆ. ಬಟ್ ಆ ಟೈಮಲ್ಲಿ ನನಗೆ ನನ್ನ ಕನಸುಗಳ ಬಗ್ಗೆ ನಮ್ಮ ತಂದೆ ತಾಯಿಗೆ ಹೇಳೋಕೆ ಆಗ್ತಾ ಇರಲಿಲ್ಲ, ಯಾಕೆಂದ್ರೆ ಮನೆ ಜವಾಬ್ದಾರಿಗಳ ಮುಂದೆ ನನ್ನ ಕನಸುಗಳು ಮುಚ್ಚೋಗಿತ್ತು. ಬಟ್ ಇವಾಗ ನಾನೊಂದು ಪ್ರೈವೇಟ್ ಕಂಪ್ನಿಲಿ ಟೆಸ್ಟ್ ಇಂಜಿನಿಯರ್ ವರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಆ ಅವಕಾಶ ಬಂದಿದೆ, ಹೇಳ್ತಾ ಇದ್ದೀನಿ ಮನೆಯಲ್ಲಿ ಹಿಂಗೆ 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 ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಸಿನಿಮಾ ರಂಗದಲ್ಲಿ ಏನಾದ್ರು ಒಂದು ಸಾಧಿಸ್ಬೇಕು ಅಂತ ಆಸೆ ಪಟ್ಟಿದ್ದೀನಿ, ಹೋಗ್ಲಾ ಅಂತ ಕೇಳಿದೆ. ಅವಾಗ ಮನೆಯಲ್ಲಿ ಸರಿ ಆಯ್ತು, ನಮ್ಮ ಅಂತೆ ಆಗ್ಬಾರ್ದು, ಯಾಕೆಂದ್ರೆ ನಮ್ಮ ತಂದೆ ಎಳ್ನೀರ್ ವ್ಯಾಪಾರ ಮಾಡ್ತಿದ್ದಾರೆ, ನಮ್ಮ ತಾಯಿ ಡಿಗ್ರಿ ಓದಿದ್ರು, ಅವರು ಕೂಡ 25 ವರ್ಷದಿಂದ ಎಳ್ನೀರ್ ವ್ಯಾಪಾರ ಮಾಡಿ ನನ್ನ ಸಾಕಿದ್ದಾರೆ, ಸಲ್ವಿದ್ದಾರೆ. ಸೊ ಇವಾಗ ನಿನ್ನಿಷ್ಟ, ನಿನಗೇನು ಅನ್ಸುತ್ತೆ ಅದು ಮಾಡು ಮಗನೆ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತಲೇ ನನ್ನ ಆಸೆ. ಸೊ ಇವಾಗ ನಾನು ಅದಕ್ಕೋಸ್ಕರನೇ ಈಗ ರಂಗಭೂಮಿಗೆ ಹೋಗಿ 2 ವರ್ಷ ಕಷ್ಟಪಟ್ಟು ನಾಟಕಗಳಾಗಿರ್ಬೋದು ಅದರಿಂದ ಸಾಕಷ್ಟು ಅನುಭವಗಳನ್ನ ಪಡ್ಕೊಂಡು ಬಂದಿದ್ದೀನಿ. ಹಾಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಆ ಡ್ಯಾನ್ಸಲ್ಲಿ ಸ್ವಲ್ಪ ಬೇಸಿಕ್ ಆಗಿ ಕಲ್ತ್ಕೊಂಡಿದ್ದೀನಿ. ಇದರಿಂದ ನಾನು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡಬೇಕು ಅಂತ ಆಸೆ ಪಟ್ಟಿದ್ದೀನಿ. ಹಾಗೆ ನಾನು ವೀಕೆಂಡ್ಸ್ ಬಂತು ಅಂದರೆ ಊರಿಗೆ ಬರ್ತೀನಿ. ಊರಿಗೆ ಬಂದರೆ ಇಲ್ಲಿ ಫ್ರೆಂಡ್ಸ್ ಜೊತೆ ಆಗಿರ್ಬೋದು ಎಲ್ಲೂ ಹೋಗಲ್ಲ, ಅಂಗಡಿ ಹತ್ರ ಹೋಗ್ತೀನಿ, ನಮ್ಮ ಅಮ್ಮಂಗೆ ಎಳ್ನೀರು ಕಟ್ಕೊಡ್ತೀನಿ, ಹಾಗೆ ಹಣ್ಣು ವ್ಯಾಪಾರ ಮಾಡ್ತೀನಿ. ಬಟ್ ಅವಾಗ ಚಿಕ್ಕ ವಯಸ್ಸಲ್ಲಿ ಬಾರೋ ಬಾರೋ ಅಂಗಡಿ ಹತ್ರ ಬಾರೋ ಅಂದರು, ನಾನು ಹಠ ಮಾಡ್ತಿದ್ದೆ, ಇಲ್ಲ ನಾನು ಹುಡುಗರ ಜೊತೆ ಆಟಾಡಬೇಕು ಆಟಾಡಬೇಕು ಅಂತ. ಬಟ್ ಇವಾಗ ಇರು, ಆರಾಮಾಗಿರು, ಅಂದರೆ ಅಲ್ಲೂ ಆಫೀಸಲ್ಲಿ ಕೆಲಸ ಮಾಡ್ಕೊಂಡಿರ್ತೀಯ, ಅಲ್ಲಿಂದ ಬಂದಾಗ ಇಲ್ಲಿ ಫ್ರೀ ಆಗಿರು ಅಂತ ಬಿಡ್ತಾರೆ. ಬಟ್ ನನಗೆ ಇಲ್ಲಿ ಮನೇಲಿ ಇರಬೇಕು ಅಂತ ಅನ್ಸಲ್ಲ, ಯಾಕೆಂದ್ರೆ ಅವಾಗ ಅಷ್ಟು ಜವಾಬ್ದಾರಿಗಳು ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ಎಲ್ಲ ಗೊತ್ತಾಗಿರೋದ್ರಿಂದ ನಾನು ಅಂಗಡಿ ಹತ್ರ ಹೋಗ್ತೀನಿ. ಹಾಗೆ ಬೆಂಗಳೂರಲ್ಲಿ ಇದ್ದಾಗ ಏನ್ ಮಾಡ್ತೀನಿ ಅಂದ್ರೆ ವರ್ಕೌಟ್ಸ್ ಮಾಡ್ತೀನಿ, ಹಾಗೆ ಆ ಸಿನಿಮಾಗೆ ಏನ್ ಬೇಕೋ ಆ ತರ ರೆಡಿ ಆಗ್ತಾ ಇದ್ದೀನಿ. ಯಾಕೆಂದ್ರೆ ಆ ತರ ದೊಡ್ಡ ಅವಕಾಶ ಸಿಕ್ಕಿರೋದು ನಮ್ಗೆ ತುಂಬಾ ಒಳ್ಳೇದು. ಸೊ ಅವಕಾಶಗಳನ್ನ ನಾನು ಪಡ್ಕೋಬೇಕು, ಅದರಿಂದ ನಾನು ಏನಾದ್ರು ಸಾಧಿಸ್ಬೇಕು ಅಂತ ಆ ಸಿನಿಮಾಗೋಸ್ಕರ ರೆಡಿ ಆಗ್ತಾ ಇದ್ದೀನಿ. ಅವಕಾಶ ಕೊಟ್ಟಂತ ಗುರು ಸರ್ಗೆ, ಗಿರಿ ಸರ್ಗೆ ನನ್ನ ಧನ್ಯವಾದಗಳು. ಧನ್ಯವಾದಗಳು. ಧನ್ಯವಾದಗಳನ್ನು ಪ್ರಸ್ತುತ.